नमस्कार ना डॉक्टर पतंजलि शर्मा सस्य संजीवनी पंचक्रम सेंटर यूट्यूब चैनल के स्वागत। मलेगाल बंतु अंद्रे मुगितु ज्वर थंडी केम्मु कफ गंटल नोवु इदु सामान्य दिवस 30 40 पेशेंट अवरु क्लिनिक गे बर्ता इर्तारे। अदक्कागि इवत्तु नानु निमगे क्लिनिक बरोकिंत मुंचे नीवु मनेयल्लि एनेनु माडबहुदु अंत ओंदु इनफार्मेशन को गिडगळन्न तंदिट्टिदे नानिल्ली निमगे हेळ्ळिक्के अंत। ओंदनेदु ई ओंदु थंडि केम्मु ज्वर बरुवंतद्दु नीरिनिंद बरबहुदु मळे बंदिरुत्ते मळेयल्लि ओद्दे आग्तारे मळे तोयिकोंडु बंदिर्तारे अदरिंद बरबहुदु अथवा धूळिंद डस्ट अलर्जियिंद बरबहुदु अथवा यावदाद्रू ओंदु अलर्जि इद्रे बरबहुदु अथवा फुड् इंद बरबहुदु कोल्ड ड्रिंक्स इंद बरबहुदु तंपु पानीयदिंद बरबहुदु नावु इल्लि यावदन्न बंदिदे अंत गुर्तु माड्कोळ्ळबेकु। फस्ट् नानु निमगे हेळ्ता इरोदु सामान्यवागि मळेगालदल्लि बरुवंत थंडि केम्मु ज्वरक्के एनु माडबेकु अंत। ज्वरद नानु कळेद वीडियोदल्लि हेळिद्दे इवत्तु नानु निमगे नेगडि केम्मु हागू गंटल नोविगे नानु एनेनु माडबहुदु अंत इष्टु गिडगळिंद नानु निमगे हेळ्ता इद्दीनि। ಇಲ್ಲಿ ನಾನು ಜೇನುತುಪ್ಪ ಇಟ್ಕೊಂಡಿದ್ದೇನೆ ಟೇಬಲ್ ಮೇಲೆ ಜೇನುತುಪ್ಪ ಇಲ್ಲಿ ಬಾದಾಮಿ ಇದೆ ಇಲ್ಲಿ ಅರಿಶಿನ ಇದೆ ಇಲ್ಲಿ ಗಸಗಸೆ ಅಂತ ಹೇಳ್ತಾರೆ ಅದಿದೆ ಶುಂಠಿ ಇದೆ ಕಪ್ಪು ದ್ರಾಕ್ಷಿ ಇದೆ ಮತ್ತೆ ಇದಕ್ಕೆ ಇಲ್ಲಿ ಕಿವಿ ಸೊಪ್ಪು ಅಂತ ಹೇಳ್ತಾರೆ ಇದಿದೆ ಮತ್ತೆ ಕಾಕಾಮಾಚಿ ಅಂತ ಈ ಗಿಡ ಇದೆ ಇದಕ್ಕೆ ಸಾಂಬಾರ್ ಸೊಪ್ಪು ದೊಡ್ಡಪತ್ರೆ ಅಂತ ಹೇಳ್ತಾರೆ ನೆಲನೆಲ್ಲೆ ಇದೆ ತುಳಸಿ ಇದೆ ಕಾಸಮರ್ದ ಅಂತ ಹೇಳ್ತಾರೆ ನಾವು ಇದಕ್ಕೆ ಎಲವರ್ಗ ಸೊಪ್ಪು ಅಂತ ಹೇಳ್ತಾರೆ ತಂಬಳಿ ಮಾಡ್ಲಿಕ್ಕೆ ಉಪಯೋಗಿಸ್ತಾರೆ ಮತ್ತೊಂದು ಭಾರಂಗಿ ಭಾರಂಗಿ ಗಿಡ ಇದೆ ಸೋಮಾರಿ ಬೇರ್ ಇದೆ ಇದು ಸೋಮಾರಿ ಬೇರಿನ ಗಿಡ ಮತ್ತು ವಾಸ ಇದಿಷ್ಟು ಗಿಡವನ್ನು ಇಟ್ಕೊಂಡು ನೀವು ಹೇಗೆ ಮ್ಯಾನೇಜ್ ಮಾಡಬಹುದು ಅಂತ ಒಂದೊಂದೇ ಹೇಳ್ತಾ ಬರ್ತಾನೆ। ಫಸ್ಟ್ ಗೆ ನಮಗೆ ನೆಗಡಿ ಅಂತ ಆಗುತ್ತೆ ಥಂಡಿ ದೋ ರನ್ನಿಂಗ್ ನೋಸ್ ಕೂಡ ಇರಬಹುದು ಆ ಧೂಳು ನಮ್ಮ ಮೂಗಿನ ಪ್ಯಾಸೇಜ್ ಇಂದ ಹೋಗಿ ಸೈನಸ್ ಗಳಿಗೆ ಎಫೆಕ್ಟ್ ಆದ್ರೆ ಫ್ರಂಟ್ ಸೈನಸ್ ಇರುತ್ತೆ ಮ್ಯಾಕ್ಸಿಲರಿ ಸೈನಸ್ ಇರುತ್ತೆ ಸ್ಪಿನೋಯ್ಡ್ ಮತ್ತು ಎಥ್ಮೋಯ್ಡ್ ಫೋರ್ ಪೇರ್ಸ್ ಆಫ್ ಸೈನಸ್ ಇರುತ್ತೆ ಆ ಧೂಳು ಸೈನಸ್ ಗೆ ಎಂಟ್ರಿ ಆದ್ರೆ ಅಲ್ಲಿ ಇರಿಟೇಟ್ ಮಾಡಿ ತಲೆ ವಜ್ಜೆ ಆಗುತ್ತೆ ಫಸ್ಟ್ ಗೆ ಸೈನಸ್ ಹೆವಿ ಫೀಲ್ ಆಗುತ್ತೆ ಏರ್ ಫೀಲ್ಡ್ ಕ್ಯಾವಿಟಿ ಅಲ್ಲಿ ಫ್ಲೂಯಿಡ್ ತುಂಬಿಕೊಂಡು ಹೆಮ್ನಸ್ ಇಂದ ಹೆಡ್ ಆಗುತ್ತೆ ತಲೆ ಮುಂದೆ ಬಗ್ಸಿದ್ರೆ ವಜ್ಜೆ ಅನ್ಸುತ್ತೆ ಮೂಗಿಂದ ನೀರಿಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಥವಾ ಮ್ಯೂಕಸ್ ಬರಬಹುದು ಮೂಗಿಂದ ಇದಕ್ಕೆ ನಾವು ನೆಗಡಿ ಅಥವಾ ಥಂಡಿ ಅಂತ ಹೇಳ್ತೇವೆ ನೆಗಡಿ ಆಗಿದೆ ಥಂಡಿ ಆಗಿದೆ ಅಂತ ಹೇಳ್ತೇವೆ ಇದಕ್ಕೆ ಏನು ಮಾಡ್ಕೋಬೇಕು ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಾವು ಸೈನಸ್ ಅನ್ನು ಕ್ಲಿಯರ್ ಮಾಡಬೇಕು ಸೈನಸ್ ಏನು ಬ್ಲಾಕ್ ಆಗಿರುತ್ತೆ ಸಾದಾ ಒಂದು ನೀರಿನ ಉಗಿ ಸ್ಟೀಮ್ ಅನ್ನು ತಗೊಂಡ್ರೆ ಸೈನಸ್ ಬ್ಲಾಕ್ ಆಗಿರೋದು ಕ್ಲಿಯರ್ ಆಗುತ್ತೆ ಫಸ್ಟಿಗೆ ಬರೀ ನೀರಲ್ಲಿ ಉಗಿ ತಗೊಳ್ಳಿ ಸಾಕಾಗಿಲ್ಲ ಅಂತಂದ್ರೆ ಒಂದು ಅಥವಾ ಎರಡು ಡ್ರಾಪ್ಸ್ ನೀಲಗಿರಿ ಎಣ್ಣೆ ಅಥವಾ ಲವಂಗದ ಎಣ್ಣೆಯನ್ನು ಹಾಕಿ ಸ್ಟೀಮ್ ತಗೋಬಹುದು ಇದು ಫಸ್ಟ್ ಥಂಡಿಗೆ ಅದು ಪ್ಯಾಸೇಜ್ ಓಪನ್ ಆಗಿ ಕ್ಲಿಯರ್ ಆಗಿ ರನ್ ಆಗಬೇಕು ಮೂಗಿನಿಂದ ನೀರು ಹರಿದು ಒಳಗಡೆ ಇರುವಂತಹ ಟಾಕ್ಸಿನ್ಗಳು ಅಲರ್ಜಿಗಳು ಕ್ಲಿಯರ್ ಆಗಬೇಕು ಅಂತ ಇದಕ್ಕೆ ನಾವು ನೆಗಡಿ ಅಂತ ಹೇಳ್ತೇವೆ ಫಸ್ಟಿಗೆ ನಾವು ಸ್ಟೀಮ್ ತಗೊಳ್ಬೇಕು ಅದರ ನಂತರ ಆ ಎಲ್ಲ ಟಾಕ್ಸಿನ್ಸ್ಗಳು ಹರಿದು ಹೊರಗಡೆ ಬಂದು ಮುಗಿದ ಮೇಲೆ ಅದನ್ನ ಸ್ಟ್ರಾಂಗ್ ಮಾಡಲಿಕ್ಕೆ ಆ ಸೈನಸ್ಗಳನ್ನ ಸ್ಟ್ರಾಂಗ್ ಮಾಡಲಿಕ್ಕೆ ಇರಿಟೇಷನ್ ಅನ್ನು ಕಡಿಮೆ ಮಾಡಲಿಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಸಮ್ ಇಮ್ಯುನೋ ಮಾಡ್ಯುಲೇಟರ್ಸ್ ಇದೆ ಥಂಡಿಯನ್ನ ಸೆಕ್ರೇಷನ್ ಅನ್ನ ಕಡಿಮೆ ಮಾಡ್ಲಿಕ್ಕೆ ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಬಂತು ಬಂದು ಮುಗೀತು ಈಗ ನಾವು ಅಲ್ಲಿ ಇಮ್ಯುನಿಟಿಯನ್ನ ಬಿಲ್ಡ್ ಮಾಡ್ಬೇಕು ಪದೇ ಪದೇ ಆಗೋದನ್ನ ತಡೆಯಬೇಕು ಅದಕ್ಕೆ ಏನ್ ಮಾಡಬಹುದು ಅಂತಂದ್ರೆ ಇದು ತುಳಸಿ ಕೃಷ್ಣ ತುಳಸಿ ಕಪ್ಪು ತುಳಸಿ ಇದರ ಒಂದು ಎಲೆಯನ್ನ ತಿನ್ನಬಹುದು ಒಂದು ಎರಡು ಎಲೆಯನ್ನ ತಿನ್ನಿ ಸ್ವಲ್ಪ ಕಲ್ ಸಕ್ಕರೆ ಹಾಕಿ ತಿನ್ಬೇಕು ಹಾಗೆ ತಿನ್ನಬಾರ್ದು ತುಳಸಿಯನ್ನ ಸ್ವಲ್ಪ ಕಲ್ ಸಕ್ಕರೆ ಕೆಂಪು ಕಲ್ ಸಕ್ಕರೆ ಹಾಕಿ ತಿನ್ಬಹುದು ಇದರ ಜೊತೆಗೆ ಸ್ವಲ್ಪ
ಜೇನುತುಪ್ಪ ಹಾಕೊಂಡ್ರು ಕೂಡ ನ್ಯಾಚುರಲಿ ಥಂಡಿ ಕಡಿಮೆ ಆಗುತ್ತೆ. ಇದು ಕಾಮನ್ ಆಗಿ ನಾವು ಥಂಡಿಗೆ ಮಾಡುವಂಥದ್ದು. ನೆಕ್ಸ್ಟ್ ಕೆಮ್ಮು ಅಂತ ನಾವು ಬಂದಾಗ ಕೆಮ್ಮುದಲ್ಲಿ ಎರಡು ಟೈಪ್ ಬರುತ್ತೆ. ಸಾಮಾನ್ಯವಾಗಿ ಡ್ರೈ ಕಫ್ ಮತ್ತೆ ವೆಟ್ ಕಫ್ ಅಂತ ಹೇಳ್ತಾರೆ. ಒಣ ಕೆಮ್ಮು ಅವು ಕಫ ಬರುವಂತಹದ್ದು. ಇಲ್ಲಿ ಪೇಷಂಟು ಈ ಟೈಪು ಇಲ್ಲಿ ಗಂಟ್ಲಿಂದಾನೆ ಕೆಮ್ಮು ಬರ್ತಾ ಇರುತ್ತೆ. ಡ್ರೈ ಕಫ್ ಸಾಮಾನ್ಯವಾಗಿ ಡ್ರೈ ಕಫ್ ಬರೋದು ಯಾವುದೇ ಥ್ರೋಟ್ ಇರಿಟೇಷನ್ ಇಂದ ಬರುತ್ತೆ. ಒಣ ಕೆಮ್ಮು ಬಂದಿದೆ ಅಂತ ಹೇಳ್ತಾರೆ. ಹೀಟಿಗೂ ಕೂಡ ಒಣ ಕೆಮ್ಮು ಬರ್ಬೋದು. ಈಗ ಸರಿಯಾಗಿ ಮೋಷನ್ ಪಾಸ್ ಆಗದಿದ್ರೆ ಅವಾಗ ಕೂಡ ಬಾಡಿ ಹೀಟ್ ಆಗುತ್ತೆ, ಅದರಿಂದ ಕೂಡ ಡ್ರೈ ಕೆಮ್ಮು ಬರುತ್ತೆ. ಬಹಳ ಖಾರ ಗರಂ ಮಸಾಲ ತಿಂದ್ರೆ ಬಾಡಿ ಹೀಟ್ ಆಗಿ ಕೂಡ ಡ್ರೈ ಕಫ್ ಬರುತ್ತೆ. ಈ ಟೈಪ್ ನಾವು ಡ್ರೈ ಕಫ್ ಇದ್ದಾಗ ಆಯ್ತಾ ಅದೇ ಹೀಟ್ ಆಗುವಂತಹದ ಔಷಧಿನ ತಗೋಬಾರ್ದು, ಹೀಟ್ ಆಗುವಂಥ ಗಿಡಗಳನ್ನ ತಗೋಬಾರ್ದು. ಅದಕ್ಕೆ ಬೆಸ್ಟ್ ರೆಮಿಡಿ ಅಂತಂದ್ರೆ ಒಂದು ಎರಡರಿಂದ ಮೂರು ಬದಾಮ ಆಯ್ತಾ, ಒಂದು ಆರರಿಂದ ಎಂಟು ಕಪ್ಪು ದ್ರಾಕ್ಷಿ ಇದನ್ನ ಚೆನ್ನಾಗಿ ಕುಟ್ಟಬೇಕು. ಕುಟ್ಟಬೇಕಿದೆ ಇದ್ರ ಜೊತೆಗೆ ಸ್ವಲ್ಪ ಗಸಗಸೆ, ಇದಕ್ಕೆ ನಾವು ಗಸಗಸೆ ಅಂತ ಹೇಳ್ತೇವೆ. ಒಂದು ಚಮಚ ಗಸಗಸೆ, ಇದು ಪೆಪ್ಪರ್ ಕಾಳುಮೆಣಸು, ನಾವು ಇಲ್ಲೇ ಬೆಳೆದಂತ ನ್ಯಾಚುರಲ್ ಕಾಳುಮೆಣಸು. ಒಂದು ಕಾಳುಮೆಣಸು ಹಾಕ್ಬೇಕು, ಬಹಳ ಹಾಕಬಾರ್ದು ಹೀಟ್ ಆಗತ್ತೆ. ಒಂದೇ ಕಾಳುಮೆಣಸು ಹಾಕ್ಬೇಕು. ಚೆನ್ನಾಗಿ ಇದನ್ನ ಕುಟ್ಟಿ ಅರೆದು ಅರ್ಧ ಕಪ್ ಹಾಲು ಅರ್ಧ ಕಪ್ ನೀರು, ಬಿಸಿ ಬಿಸಿ ಹಾಲು ಮತ್ತೆ ನೀರಿಗೆ ಇದನ್ನ ಮಿಕ್ಸ್ ಮಾಡ್ಬೇಕು. ನೀವು ಕುಟ್ಟೆ ಇಟ್ಕೊಂಡಿದ್ದಿತ್ತಲ್ಲ ಬದಾಮ ಮತ್ತೆ ಕಪ್ಪು ದ್ರಾಕ್ಷಿ ಕಸಕಸೆ ಮತ್ತೆ ಒಂದು ಪೆಪ್ಪರ್ ಇದನ್ನ ಹಾಕಿ ನೀವು ಕಾಫಿ ಕುಡ್ದಂಗೆ ಕುಡಿದ್ರೆ ಬೆಳಗ್ಗೆ ಮತ್ತೆ ರಾತ್ರಿ ಎರಡು ಬಾರಿ ಮಾಡಿದ್ರೆ ನಿಮಗೆ ಡ್ರೈ ಕಫ್ ಇಮ್ಮಿಡಿಯೇಟ್ ರಿಲೀಫ್ ಆಗುತ್ತೆ. ಈ ಟೈಪ್ ನೀವು ಮನೇಲೆ ಮಾಡ್ಕೋಬಹುದು. ಎಲ್ಲರ ಮೇಲೆ ಬದಾಮಿ ಇರುತ್ತೆ, ಕಪ್ಪು ದ್ರಾಕ್ಷಿ ಇರುತ್ತೆ, ಕಾಳುಮೆಣಸು ಇರುತ್ತೆ, ಗಸಗಸೆ ಅಂತ ನಿಮ್ಗೆಲ್ಲ ಕಿರಾಣಿ ಶಾಪಲ್ಲಿ ಸಿಗತ್ತೆ. ಹಾಲು ಹೇಗೂ ನಿಮ್ಮ ಮನೇಲಿ ಇರುತ್ತೆ, ನೀವು ಮನೆಯಲ್ಲೇ ಮಾಡ್ಕೋಬಹುದು. ಇದಕ್ಕೆ ಮನೆ ಮದ್ದು ಅಂತ ಹೇಳ್ತಾರೆ. ಅದಕ್ಕಾಗಲೇ ಮನೆಯಲ್ಲಿ ಹಾಗೂ ಮನೆ ತೋಟದಲ್ಲಿ ಇರುವಂತ ಗಿಡಗಳಿಂದ ಮಾಡ್ಕೊಳ್ಳೋದಕ್ಕೆ ಮನೆ ಮದ್ದು ಅಂತ ಹೇಳ್ತಾರೆ. ಇದು ನಾವು ಡ್ರೈ ಕಫ್ಗೆ ಮಾಡುವಂತಹದ್ದು. ಈಗ ಪ್ರೊಡಕ್ಟಿವ್ ಕಫ್ ಇದೆ, ಕೆಮ್ಮಿದ್ರೆ ಕಫ ಬರುತ್ತೆ ಅಂತಂದ್ರೆ ನಾವೇನೇನು ಮಾಡಬೇಕು ಆಯ್ತಾ? ಅದಕ್ಕೆ ಬೆಸ್ಟ್ ರೆಮಿಡಿ ಅಂತಂದ್ರೆ ಇದು ಪ್ಯೂರ್ ಅರಿಶಿನ, ಟರ್ಮರಿಕ್ ಅಂತ ಹೇಳ್ತೇವೆ, ಪ್ಯೂರ್ ಅರಿಶಿನ, ಅರ್ಧ ಕಪ್ ಹಾಲು, ಅರ್ಧ ಕಪ್ ನೀರು ಮತ್ತು ಅರ್ಧ ಚಮಚ ಈ ಒಂದು ಹಳದಿ ಅರಿಶಿನವನ್ನು ಹಾಕಿ ಸ್ವಲ್ಪ ಶುಂಠಿಯನ್ನು ಹಾಕಬೇಕು. ಇಲ್ಲ ಶುಂಠಿ ಇಟ್ಕೊಂಡಿದ್ದೇನೆ, ಒಣ ಶುಂಠಿ. ಇದನ್ನು ಜಪ್ಪಿ ಇದಕ್ಕೆ ಹಾಕಿ ಹಾಲಿಗೆ ಹಾಕಿ ನೀವು ಕಾಫಿ ಅಥವಾ ಟೀ ಕುಡ್ದಂಗೆ ಕುಡಿಯೋದ್ರಿಂದ ಆ ಒಂದು ಪ್ರೊಡಕ್ಟಿವ್ ಕಫ್ ಕಡಿಮೆ ಆಗ್ತಾ ಬರುತ್ತೆ. ಇದು ಒಂದು ಬಹಳ ಇರಿಟೇಷನ್ ಇದೆ, ಗಂಟಲು ಕೆರೆಸ್ತಾ ಇದೆ, ತುರ್ಕೆ ಬಂದಂಗೆ ಆಗ್ತಿದೆ ಅಂತಿದ್ರೆ ಈ ಒಣ ಶುಂಠಿಯನ್ನು ಚೆನ್ನಾಗಿ ಕುಟ್ಟಿ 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 ಪೌಡ್ರ್ ಮಾಡಬೇಕು. ಒಂದು ಸಣ್ಣ ಪೀಸ್ ತಗೊಳ್ಳಿ, ಭಾಳ ದೊಡ್ಡ ತಗೊಳ್ಬೇಡಿ. ಸಣ್ಣ ಪೀಸಿಗೆ ಚೆನ್ನಾಗಿ ಜಪ್ಪಿ ಪೌಡ್ರ್ ಮಾಡಿ ಸ್ವಲ್ಪ ಜೇನುತುಪ್ಪ ಕಲಸ್ಬೇಕು. ಉಂಡೆ ಹಂಗೆ ಮಾಡಬೇಕು, ಕಾಳನಂಗೆ ಮಾಡಬೇಕು. ಸಣ್ಣ ಸಣ್ಣ ಕಾಳುಗಳನ್ನ ಮಾಡಿ ಇಟ್ಕೊಂಡು ಬಾಯ್ಲಾಗಿ ಚಿಪ್ತಾ ಇರಬೇಕು. ಬೆಳಗ್ಗೆ ಒಂದು ಕಾಳು ಹಾಕ್ಕೊಳ್ಳಿ, ಮಧ್ಯಾಹ್ನ ಒಂದು, ಸಂಜೆ ಒಂದು. ಈ ಟೈಪ್ ನೀವು ಮೂರ್ನಾಲ್ಕು ಕಾಳು ಮಾಡಿ ಇಟ್ಕೊಂಡ್ರೆ ಚಿಪ್ತಾ ಇರೋದ್ರಿಂದ ಥ್ರೋಟ್ ಇರಿಟೇಷನ್ ಎಲ್ಲ ಕಡಿಮೆ ಆಗುತ್ತೆ, ಕೆಮ್ಮು ಕಡಿಮೆ ಆಗುತ್ತೆ. ಎರಡರಲ್ಲೇ ಮ್ಯಾನೇಜ್ ಮಾಡ್ಬೋದು, ಶುಂಠಿ ಹಾಗೂ ಜೇನುತುಪ್ಪದಲ್ಲಿ. ನಿಮ್ಮ ಗಾರ್ಡನ್ನಲ್ಲಿ ಈಗ ನೆಲನಲ್ಲಿ ಇದೆ ಹೇಳಾದ್ರೆ, ಇದು ನೆಲನಲ್ಲಿಯ ಗಿಡ, ಇಲ್ಲ ಕಾಳಿದೆ ನೋಡಿ, ನೆಲನಲ್ಲಿ ಕಾಳುಗಳು ಕಾಣಿಸ್ತಾ ಇದೆ. ನೆಲನಲ್ಲಿಯನ್ನು ಕೂಡ ನಾವು ತಗೊಳ್ಬಹುದು. ಸುಮಾರು ಒಂದು ಗಿಡ ಆಗುವಷ್ಟು ನೆಲನಲ್ಲಿಯನ್ನ ಚೆನ್ನಾಗಿ ಅರೆಯಬೇಕು. ಅರೆದು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಬಾರಿ ಕುಡಿಯೋದ್ರಿಂದ ಲಂಗ್ಸ್ ಅನ್ನ ಕ್ಲೀನ್ ಮಾಡುತ್ತೆ, ಪುಪ್ಪುಸವನ್ನ ಕ್ಲೀನ್ ಮಾಡುತ್ತೆ. ನೆಲನಲ್ಲಿಗೆ ಆ ಒಂದು ಗುಣ ಇದೆ, ಕೆಮ್ಮು ಹಾಗೂ ಕಫವನ್ನ ಕಡಿಮೆ ಮಾಡುವಂತ ಒಂದು ಅದ್ಭುತ ಗುಣ ನೆಲನಲ್ಲಿಯಲ್ಲಿದೆ. ಎಲ್ಲರಿಗೂ ಕೂಡ ನೆಲನಲ್ಲಿಯನ್ನು ನೆನಪಾಗೋದು ಲಿವರ್ ಪ್ರಾಬ್ಲಮ್, ಲಿವರಿಗಷ್ಟೇ ಬರುತ್ತೆ ಅಂತ, ಹಾಗೇನಿಲ್ಲ. ಆಯುರ್ವೇದದಲ್ಲಿ ಶ್ವಾಸಕಾಸಾಧಿಕಾರದಲ್ಲಿ ನೆಲನಲ್ಲಿ ಪ್ರಯೋಗವನ್ನು ಹೇಳಿದ್ದಾರೆ, ಬಹಳ ಅದ್ಭುತವಾಗಿ ಕೆಲಸ ಮಾಡುವಂತಹದ್ದು. ಗಂಟಲಿನ ನೋವಿದ್ರೆ, ಗಂಟಲು ನೋವು ಬಂದದಿದ್ರೆ
ನಾವು ಸೋಮಾರಿ ಬೇರು ಅಂತ ಹೇಳ್ತೇವೆ. ಸೋಮಾರಿ ಬೇರನ್ನು ಲಿಂಬೆ ಹುಳಿಯಲ್ಲಿ ತೆಯ್ದು ಗಂಟ್ಲಿಗೆ ಹಚ್ಚೋದ್ರಿಂದ ಒಂದು ಗಂಟೆಯಲ್ಲಿ ನಿಮಗೆ ಗಂಟ್ಲು ನೋವು ಕಡಿಮೆ ಆಗುತ್ತೆ. ಹೊರಗಡೆಗೂ ಕೂಡ ಹಚ್ಚಬೇಕು, ಒಳಗಡೆಗೂ ಕೂಡ ಹಚ್ಚಬೇಕು. ಇದು ಸೋಮಾರಿ ಬೇರಿನ ಅದ್ಭುತವಾದ ಉಪಯೋಗ. ಎಷ್ಟೋ ಸಾವಿರ ವರ್ಷದಿಂದ ನಮ್ಮ ಪೂರ್ವಜರು ಇದನ್ನು ಉಪಯೋಗಿಸ್ತಾ ಬಂದಿದ್ದಾರೆ. ಸಾಮಾನ್ಯವಾಗಿ ನೀವು ಹಳ್ಳಿಗಳಿಗೆ ಹೋದರೆ ಗಂಟ್ಲು ನೋವು ಅಂದ್ಕೊಳ್ಳೆ ಫಸ್ಟ್ ನೆನಪಾಗೋದು ಸೋಮಾರಿ ಬೇರು. ಸೋಮಾರಿ ಬೇರು ಅಂತ ಹೇಳ್ತಾರೆ. ಇದು ಇದರ ಗಿಡ, ಇದು ಎಲೆ ರಚನೆ ಈ ಟೈಪ್ ಇರುತ್ತೆ. ನೀವು ಇದನ್ನು ಉಪಯೋಗಿಸೋದಕ್ಕಿಂತ ಮುಂಚೆ ಸರಿಯಾಗಿ ತಿಳ್ಕೊಳ್ಬೇಕು ಇದು ಸೋಮಾರಿ ಬೇರಿನ ಗಿಡ ಹೌದೋ ಅಲ್ಲೋ ಅಂತ. ಗೊತ್ತಿದ್ದರ ಹತ್ರ ಹೇಳಿಕೊಂಡು ನೀವಿದನ್ನ ಉಪಯೋಗಿಸ್ಬೇಕು. ಇಲ್ಲಾಂದ್ರೆ ನೀವು ಇಲ್ಲಿ ಬಂದ್ರೆ ನಾವು ಈ ಬೇರನ್ನ ಕೊಡ್ತೇವೆ, ಇಲ್ಲಿ ಬಂದು ತಗೊಂಡು ಹೋಗ್ಬೋದು. ಸೋಮಾರಿ ಬೇರನ್ನ ತಗೊಂಡು ಹೋಗ್ಕೋಬಹುದು. ಇದಕ್ಕೆ ಕಾಸಮರ್ದ ಅಂತ ಹೇಳ್ತಾರೆ. ನಾವು ಇದರ ತಂಬುಳಿ ಮಾಡ್ತೇವೆ. ಸಾಮಾನ್ಯವಾಗಿ ಕರಾವಳಿ ಏರಿಯಾದಲ್ಲಿ ಎಲವರಿಗೆ ಸೊಪ್ಪು ಅಂತ ಹೇಳ್ತೇವೆ. ಆಯುರ್ವೇದದಲ್ಲಿ ಇದಕ್ಕೆ ಕಾಸಮರ್ದ ಅಂತ ಹೇಳ್ತಾರೆ. ಮಳೆಗಾಲ ಬಂತು ಅಂತಂದ್ರೆ ಕಾಸಮರ್ದ ಹುಲ್ಸಾಗಿ ಚಿಗುರ್ಕೊಂಡಿರುತ್ತೆ ಗಾರ್ಡನ್ಗಳಲ್ಲಿ. ಮಳೆಗಾಲಕ್ಕೆ ಅಂತಾನೆ ಆಗಿರುವಂತ ಒಂದು ಗಿಡ. ನಾವು ಇದರ ಒಂದು ತಂಬಳಿಯನ್ನು ಉಪಯೋಗಿಸೋದ್ರಿಂದ ನಮಗೆ ಥಂಡಿ ಕೆಮ್ಮು ಬರುವುದು ಪ್ರಿವೆಂಟ್ ಮಾಡಬಹುದು. ಥಂಡಿ ಕೆಮ್ಮು ಬಂದವರು ಇದರ ಎಲೆಯನ್ನು ಚೆನ್ನಾಗಿ ಅರೆಯಬೇಕು. ಅರೆದನ್ನ ಜ್ಯೂಸ್ ತೆಗೆಯಬೇಕು, ಹಿಂಡಿಸಿ ಜ್ಯೂಸ್ ತೆಗೆಯಬೇಕು. ಒಂದರಿಂದ ಎರಡು ಚಮಚ ಆಗುವಷ್ಟು ಜ್ಯೂಸ್ ತಗೊಂಡು ಸಮ ಪ್ರಮಾಣದಲ್ಲಿ ಹನಿ ಜೇನುತುಪ್ಪವನ್ನು ಉಪಯೋಗಿಸಿ ನಾಲಿಗೆಗೆ ನೆಕ್ಸೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಇಮ್ಮಿಡಿಯೇಟ್ ಕೆಮ್ಮು ಕಡಿಮೆ ಆಗುತ್ತೆ. ನಿಮ್ಮನ್ನು ಅರ್ಧ ಗಂಟೆಯಲ್ಲಿ ಕೆಮ್ಮು ಶಮನವಾಗುತ್ತೆ. ಇವೆಲ್ಲ ನೀವು ಮನೆಯಲ್ಲೇ ಮಾಡ್ಕೋಬಹುದು. ಈ ಭಾರಂಗಿ ಹೇಳೋದು ನಾವು ಚಿಕ್ಕ ಮಕ್ಕಳಿಂದ ಯೂಸ್ ಮಾಡಬಹುದು. ಕೆಲವು ಶಿಶು ಮಕ್ಕಳು ಇರ್ತಾರೆ, ಮೂಗು ಬ್ಲಾಕ್ ಆಗಿರುತ್ತೆ, ಉಸಿರಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಸಿಕ್ಕಾಪಟ್ಟೆ ಕೆಮ್ಮಿರುತ್ತೆ, ಅವರಿಗೆ ಈ ಒಂದು ಭಾರಂಗಿ ಗಿಡದ ಬೇರು, ಈ ಭಾರಂಗಿ ಗಿಡದ ಬೇರನ್ನು ಒಂದು ಕಡಲೆಕಾಳಾಗುವಷ್ಟು ತೆಯ್ದು ನೆಕ್ಸಿದ್ರೆ ಆ ಮೂಗು ಬ್ಲಾಕ್ ಆಗಿದ್ದು, ಉಸಿರಾಡ್ಲಿಕ್ಕೆ ತೊಂದರೆ ಇರೋದು ಎಲ್ಲದೂ ಕೂಡ ಬಹಳ ಬೇಗ ಶಮನ ಆಗ್ತದೆ. ಕೆಲವೊಬ್ಬರು ಹೇಳ್ತಾರೆ ಆಯುರ್ವೇದ ಸ್ಲೋ ಆಗೋದಿಲ್ಲ ಅಂತ ಹೇಳ್ತಾರೆ, ಹಾಗೇನಿಲ್ಲ. ನೀವು ಬೇಕಾದ್ರೆ ಯೂಸ್ ಮಾಡಿ ನೋಡಿ. ಭಾರಂಗಿ ಕ್ಲೆರೋಡೆಂಡ್ರಮ್ ಸರಾಟಮ್ ಅಂತ ಹೇಳ್ತವೆ. ಸರ್ರೇಟ್ ಲೀಫ್ ಇರೋದಕ್ಕೆ ಕ್ಲೆರೋಡೆಂಡ್ರಮ್ ಸರಾಟಮ್ ಅಂತ ಹೇಳ್ತಾರೆ. ಇದು ಕೂಡ ಎಲ್ಲರ ಮನೆ ತೋಟದಲ್ಲಿ ಇರುತ್ತೆ, ಇಲ್ಲಾಂದ್ರೆ ಬೆಳೆಸ್ಕೋಬಹುದು, ಈಸಿಲಿ ಬೆಳೆಯುತ್ತೆ. ಇದರ ಬೇರು ಬಹಳ ಅದ್ಭುತ ಕೆಲಸ ಮಾಡಿದೆ. ನಾವು ಇದನ್ನ ಸಮ್ಮುಖ ಶ್ವಾಸ ಅಂದ್ರೆ ಅಸ್ತಮಾದಲ್ಲಿ, ಬ್ರೊಂಕಲ್ ಅಸ್ತಮಲ್ಲಿ ಕೂಡ ಯೂಸ್ ಮಾಡ್ತೇವೆ. ಒಂದೊಂದು ಚಮಚ ಬೆಳಗ್ಗೆ ರಾತ್ರ ತಗೊಂಡ್ರೆ ಎಂಥ ಅಸ್ತಮ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಕಡಿಮೆ ಆಗಿಲ್ಲ ಅಂದ್ರೆ ಕಾಂಬಿನೇಷನ್ ಮಾಡ್ಬೇಕಾಗತ್ತೆ. ಭಾರಂಗಿ, ಭಾರಂಗಿ ಜೊತೆಗೆ ನೆಲನೆಲ್ಲಿ, ನೆಲನೆಲ್ಲಿ ಜೊತೆಗೆ ಶುಂಠಿ, ಶುಂಠಿ ಜೊತೆಗೆ ಕಾಸಮರ್ದ, ಎರಡು ಮೂರು ಕಾಂಬಿನೇಷನ್ ಮಾಡಿದಾಗ ಎಂಥ ಧಮ್ಮಿನ ಪ್ರಾಬ್ಲಮ್ ಇದ್ರೂ ಕೂಡ ನಾವು ಪರಿಹರಿಸ್ಬೋದು. ಅದರ ಜೊತೆಗೆ ಬಾಹ್ಯ ಲೇಪ ಮಾಡೋದ್ರಿಂದ ಇದಕ್ಕೆ ಆಡ್ಸೋಗೆ ಸೊಪ್ಪು ಅಂತ ಹೇಳ್ತಾರೆ. ವಾಸಕ ಅಂತ ಹೇಳ್ತಾರೆ. ಇದರ ಲೇಪವನ್ನು ಹೊರಗಡೆಯಿಂದ ಮಾಡಬೇಕು ಹಾಗೂ ಶಾಖವನ್ನು ಕೊಡಬೇಕು. ಬೆನ್ನಲ್ಲಿ ಮತ್ತು ಎದೆಯಲ್ಲಿ ಇರುವಂತಹ ಕಫಗಳು ಕರಗಿ ಈಸಿಲಿ ಹೊರಗಡೆ ಬರುತ್ತೆ. ಸಲ ಕಫಗಳು ಗಟ್ಟಿಯಾಗಿರುತ್ತೆ, ಗಟ್ಟಿಯಾದ ಕಫ ಸಹಿತ ಹೊರಗಡೆ ಬರುತ್ತೆ ಶಾಖ ಕೊಡೋದ್ರಿಂದ, ಚೆನ್ನಾಗಿ ಶಾಖ ಕೊಡೋದ್ರಿಂದ ಹೊರಗಡೆ ಬರುತ್ತೆ. ಮತ್ತೊಂದು ಚಿಕ್ಕ ಮಕ್ಕಳಿಗೆ, ಬಹಳ ಮಕ್ಕಳು ಚಿಕ್ಕದಿರ್ತಾರೆ, ಶಿಶುಗಳು 6 ತಿಂಗಳ 8 ತಿಂಗಳ 1 ವರ್ಷ ಶಿಶುಗಳಿಗೆ ದಿವ್ಯೌಷಧ ಅಂತಂದ್ರೆ ದೊಡ್ಡ ಪತ್ರೆ, ಸಾಂಬಾರ್ ಸೊಪ್ಪು ಅಂತ ಹೇಳ್ತೇವೆ. ಈ ಒಂದು ಸಾಂಬಾರ್ ಸೊಪ್ಪಿನ ಜ್ಯೂಸ್ ತೆಗೆದು, ಒಂದು ಅರ್ಧ ಚಮಚ ಜ್ಯೂಸ್ ತೆಗೆದು ಅರ್ಧ ಚಮಚ ಜೇನುತುಪ್ಪ ಮಿಕ್ಸ್ ಮಾಡಿ ನೆಕ್ಸೋದ್ರಿಂದ ನೆಗಡಿ ಹಾಗೂ ಕೆಮ್ಮು ಎರಡೂ ಕೂಡ ತಕ್ಷಣ ಶಮನ ಆಗುತ್ತೆ, ಅರ್ಧ ಗಂಟೆಯಲ್ಲಿ ಶಮನ ಆಗುತ್ತೆ. ಅದರ ಜೊತೆಗೆ ಕೆಲವೊಬ್ಬರು ಆ ಒಂದು ದೊಡ್ಡ ಪತ್ರೆ ಎಲೆಯನ್ನ ಕುತ್ತಿಗೆ ಅಥವಾ ತಲೆ ಕೆಳಗಡೆ ಇಡ್ತಾರೆ, ಆ ಒಂದು ಹೀಟಿಗೆ ಅದು ಥಂಡಿ ಹಾಗೂ ಕೆಮ್ಮನ್ನು ಕಡಿಮೆ ಮಾಡ್ತದೆ. ಮತ್ತೊಂದು ಕಾಕಮಾಚಿ, ಇದರ ಹಣ್ಣನ್ನು ಯೂಸ್ ಮಾಡಬಹುದು, ಇದರ ಎಲೆಯನ್ನು ಕೂಡ ಯೂಸ್ ಮಾಡಬಹುದು. ಇದನ್ನ ಚೆನ್ನಾಗಿ ಅರೆದು ಜ್ಯೂಸ್ ತೆಗೆದು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಒಂದು ಕಾಳುಮೆಣಸನ್ನು ಹಾಕ್ಕೊಂಡು ತಗೊಂಡ್ರೆ ಅದು ಕಫವನ್ನು ಹೊರಗಡೆ ಹಾಕತ್ತೆ. ಬ್ಲಾಕ್ ಆಗಿದ್ರೆ ಕಫ ಕೆಲವೇ ಕೆಮ್ಮಿದ್ರೆ ಕಫ ಬರೋದಿಲ್ಲ, ಕೆರೆಸೆ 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 ಕೆಮ್ತಾರೆ, ಎಷ್ಟು ಕೆಮ್ಮಿದ್ರೂ ಕೂಡ ಕಫ ಬರೋದಿಲ್ಲ. ಅಂಥ ಪ್ರಾಬ್ಲಮ್ ಇದ್ದವರಿಗೆ ಈ ಒಂದು ಕಾಕಮಾಚಿ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಎರಡು ಮೂರು ಕಾಂಬಿನೇಷನ್ ಕೂಡ ಮಾಡ್ಬೋದು. ನಿಮ್ಗೆ ಅವೈಲೇಬಲ್ ಇದ್ರೆ ನೀವು ತುಳಸಿ ಜೊತೆಗೆ ನೆಲನಲ್ಲಿ
ಹಾಗೂ ಕಾಸಮರ್ದ ಕಾಂಬಿನೇಷನ್ ಮಾಡಬಹುದು. ಬೆಮ್ಮಿನ ತೊಂದರೆ ಇದ್ರೆ, ಅಸ್ತಮಾ ಪ್ರಾಬ್ಲಮ್ ಇದ್ರೆ ಭಾರಂಗಿ ಜೊತೆಗೆ ವಾಸಕದ ಕಾಂಬಿನೇಷನ್ ಕೂಡ ಮಾಡಬಹುದು. ಈ ರೀತಿ ನಾವು ಪ್ರಾಬ್ಲಮ್ ನೋಡಿಕೊಂಡು ಕಾಂಬಿನೇಷನ್ ಅನ್ನು ಮಾಡಬೇಕು. ಫಸ್ಟಿಗೆ ನಿಮಗೆ ಇಂಥದ್ದು ಯಾವುದೇ ಪ್ರಾಬ್ಲಮ್ ಇದ್ರೆ ಮನೇಲಿ ಸಿಗುವಂಥ ಔಷಧಿನ ಒಂದು ದಿವಸ ಮಾಡಿ ನೋಡಿ, ಎರಡು ದಿವಸ ಮಾಡಿ ನೋಡಿ, ಮೂರು ದಿವಸ ಮಾಡಿ ನೋಡಿ, ಕಡಿಮೆ ಆಗಿಲ್ಲ ಅಂತಿದ್ರೆ ದಯವಿಟ್ಟು ಡಾಕ್ಟರ್ನ ಸಂಪರ್ಕಿಸಬೇಕು. ಕಡಿಮೆ ಆಗತ್ತೆ ಅಂತ ಮನೇಲಿ ಔಷಧಿ ಮಾಡ್ಕೋತಾ ಇರಬಾರ್ದು. ಸಣ್ಣ ಪುಟ್ಟ ಥಂಡಿ ಕೆಮ್ಮು ಇದ್ರೆ ನಿಮಗೆ ಇದೇ ಔಷಧದಲ್ಲಿ ಕಡಿಮೆ ಆಗತ್ತೆ. ಅದ ಕೆಲವೊಂದಿಷ್ಟು ಪ್ರಾಬ್ಲಮ್ಗಳು ಭಾಳ ಇದ್ರೆ, ಬೇರೆ ಯಾವ್ದಾದ್ರು ಕಾಸಿಂದ ಬಂದಿದ್ರೆ, ಅಲರ್ಜಿನ ಬಿಟ್ಟು ಬೇರೆ ಯಾವುದೋ ಕಾರಣದಿಂದ ಬಂದಿದ್ರೆ ಕಡಿಮೆ ಆಗೋದಿಲ್ಲ. ಎರಡರಿಂದ ಮೂರು ದಿವಸ ನೋಡಿ ಕಡಿಮೆ ಆಗಿಲ್ಲ ಅಂತಂದ್ರೆ ದಯವಿಟ್ಟು ನೀವು ವೈದ್ಯರನ್ನ ಸಂಪರ್ಕಿಸಿ ಅದರ ಪರಿಹಾರವನ್ನು ಪಡ್ಕೊಳ್ಬೇಕು. ನಾವು ಪ್ರಾಪರ್ ಡಯಾಗ್ನೋಸಿಸ್ ಅನ್ನ ಮಾಡಬೇಕು, ಯಾವ ಕಾರಣದಿಂದ ಬಂದ ನೋಡಬೇಕು, ಅದರ ತಕ್ಕಂತೆ ನಾವು ಟ್ರೀಟ್ಮೆಂಟ್ ಅನ್ನ ಪ್ಲಾನ್ ಮಾಡಬೇಕಾಗತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮಳೆಗಾಲ ಅಂತಂದ್ರೆ ಕಾಮನ್ ಥಂಡಿ ಕೆಮ್ಮು ಜ್ವರ ಬರುವಂತಹದ್ದು. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಇದೇ ರೀತಿ ಇನ್ನೊಂದು ವಿಡಿಯೋ ಮುಂದೆ ಬರ್ತೇನೆ ನಾನು. ಅಲ್ಲಿಯವರೆಗೆ ನಮಸ್ಕಾರ.